ಹಾಯ್ ಹಲೋ ಎಲ್ಲ ಪಿ ಯು ಸಿ ವಿದ್ಯಾರ್ಥಿಗಳಿಗೆ, ಹಾಯ್ ಹಲೋ ಎಲ್ಲ ನನ್ನ ಆತ್ಮೀಯ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಿನಿಮಮ್ ಪಾಸಿಂಗ್ ಮಾರ್ಕ್ಸ್ ಎಷ್ಟು, ಇಂತಿಷ್ಟು ಅಂಕಗಳನ್ನು ತೆಗೆದ್ರೆ ಮಾತ್ರ ನೀವು ಪಾಸ್ ಅಂತ ಪರಿಗಣಿಸಲಾಗಿದೆ, ಅದು ಎಷ್ಟು ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗ್ಬೋದು, ವಿಡಿಯೋ ಇಷ್ಟಾದರೆ ಲೈಕ್ನ ಮಾಡ್ಬೋದು. ಬನ್ನಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ವಿದ್ಯಾರ್ಥಿಗಳಿಗೆ ಅಪ್ಡೇಟ್ ಕೊಡಿ, ನಿಮ್ಮದು ವಿಷಯಗಳು ಬಂದುಬಿಟ್ಟು ಸೈನ್ಸ್ ಕಾಮರ್ಸ್ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಡಿಫ್ರೆನ್ಸ್ ಇರುತ್ತೆ. ಸೈನ್ಸ್ ವಿದ್ಯಾರ್ಥಿಗಳಿಗೆ 70 ಅಂಕಗಳಿಗೆ ಬರೆದ್ರೆ 30 ಪ್ರಾಕ್ಟಿಕಲ್ ಇರುತ್ತೆ. ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಒಂದೊಂದು ವಿಷಯದಲ್ಲಷ್ಟೇ 80-20 ಇರುತ್ತೆ. ಉಳಿದ ವಿದ್ಯಾರ್ಥಿಗಳಿಗೆ 100-100 ಇರುತ್ತೆ. ಇಲ್ಲಿ ಭಾಷಾ ವಿಷಯಗಳು ಅದೇ ರೀತಿ 100 ಅಂಕಗಳಿಗೆ, ಯಾವ್ಯಾವ ಪರೀಕ್ಷೆಯನ್ನು 100 ಅಂಕಗಳಿಗೆ ಬರೀತಾರೆ ಅಂಥ ವಿದ್ಯಾರ್ಥಿಗಳಿಗೆ 35 ಅಂಕಗಳನ್ನು ನೀವು ಪಡೆದುಕೊಳ್ಳಬೇಕಾಗುತ್ತೆ. 100ಕ್ಕೆ ಮಿನಿಮಮ್ 35 ಆಗಿರುತ್ತೆ, ಇದು ಕನ್ನಡ ಮತ್ತು ಇಂಗ್ಲೀಷ್ ಭಾಷಾ ವಿಷಯಗಳಲ್ಲಿ. ಅದೇ ರೀತಿ ನಿಮಗೆ ಬೇರೆ ವಿಷಯಗಳಲ್ಲಿ 100 ಅಂಕಗಳಿಗೆ ಬರೆದ್ರೆ ಮಿನಿಮಮ್ 35 ಪಡ್ಕೋಬೇಕಾಗುತ್ತೆ. ಅದೇ ರೀತಿ 70 ಅಂಕಗಳಿಗೆ ಸೈನ್ಸ್ ವಿದ್ಯಾರ್ಥಿಗಳು ಬರೀತಾರೆ. 70 ಅಂಕಗಳಿಗೆ 24 ಅಂಕಗಳು ಸೈನ್ಸ್ ವಿದ್ಯಾರ್ಥಿಗಳು, 70 ಅಂಕಗಳಿಗೆ 24 ಅಂಕಗಳನ್ನು ತೆಗಿಬೇಕಾಗುತ್ತೆ. 80 ಅಂಕಗಳಿಗೆ ಬರೆಯುವ ವಿದ್ಯಾರ್ಥಿಗಳು 28 ಅಂಕಗಳನ್ನು ಕೂಡ ತೆಗಿಬೇಕಾಗುತ್ತೆ. 100 ಅಂಕಗಳಿಗೆ ಬರೆಯುವ ವಿದ್ಯಾರ್ಥಿಗಳು 35 ಅಂಕಗಳನ್ನು ಕೂಡ ತೆಗಿಬೇಕಾಗುತ್ತೆ. ಇದ್ರ ಬಗ್ಗೆ ನಿಮಗೆಲ್ಲ ಗೊತ್ತು, ಇದನ್ನು ತಿಳಿದುಕೊಳ್ಳಿ. ನಂತರ ಮೇನಾಗಿ ಒಂದು ವಿಷಯಗಳಲ್ಲಿ ಒಂದು ಆಪ್ಷನ್ ಇದೆ ಏನಂದರೆ, ಎಲ್ಲ ವಿಷಯಗಳಲ್ಲಿ 35ಕ್ಕಿಂತ ಮೇಲೆ ತೆಗಿತಾರೆ, ಒಂದು ವಿಷಯದಲ್ಲಿ ಮಾತ್ರ 30 ತೆಗಿತಾರೆ. ಅದನ್ನು ನಿಮಗೆ ಪಾಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಹೊಸದೊಂದು ಕ್ರೈಟೀರಿಯಾ ಇದೆ, ಅದ್ರ ಬಗ್ಗೆ ನಾನು ಕೂಡ ಹೇಳಿದ್ದೀನಿ, ಓಲ್ಡ್ ವಿಡಿಯೋಸ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಂತರ ವಿದ್ಯಾರ್ಥಿಗಳು ಇದನ್ನು ಗಮನ ಇಡಬೇಕು. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಿ, ಪಾಸಿಂಗ್ ಮಾರ್ಕ್ಸ್ ಜಸ್ಟ್ ಫಾರ್ ಇನ್ಫಾರ್ಮೇಷನ್ಗೆ, ನೀವು ಜಸ್ಟ್ ಪಾಸಿಂಗ್ ಮಾರ್ಕ್ಸ್ಗೆ ಮಾತ್ರ ಓದಬೇಡಿ, ನೀವು ಇನ್ನೂ ಅತಿ ಹೆಚ್ಚು ಅಂಕಗಳನ್ನು ಕೂಡ ಗಳಿಸಿ. ಯಾಕಂದರೆ ನೀವು ಬರೀ ಪಾಸಿಂಗ್ ಮಾರ್ಕ್ಸ್ಗೆ ಹೋದರೆ ಪಾಸ್ ಆಗೋಕ್ಕಿಂತ ಇನ್ನೂ ಕೂಡ ಕಡಿಮೆ ಅಂಕಗಳು ಬರುವ ಸಾಧ್ಯತೆ ಇದೆ. ನೀವು ಚೆನ್ನಾಗಿ ಹೆಚ್ಚು ಅಂಕಗಳನ್ನು ಗಳಿಸೋಕ್ಕೆ ಪ್ರಯತ್ನ ಪಟ್ಟರೆ ಇಂತಿಷ್ಟಾದರೂ ಮೇಲೆ ಹೋಗ್ಬೋದು. ಅದಕ್ಕೋಸ್ಕರ ಪಾಸಿಂಗ್ ಮಾರ್ಕ್ಸ್ ಜಸ್ಟ್ ಫಾರ್ ಇನ್ಫಾರ್ಮೇಷನ್ ಇರಲಿ, ನೀವು ಇದಕ್ಕೆ ಮಾತ್ರ ಡಿಪೆಂಡ್ ಆಗಬೇಡಿ, ನೀವು ಇನ್ನೂ ಕೂಡ ಚೆನ್ನಾಗಿ ಸ್ಟಡಿ ಮಾಡಿ. ಇದು ಇವತ್ತಿನ ವೀಡಿಯೋ.